ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಟಿಪ್ಸ್ ಕಾರ್ನರ್ ಕನ್ನಡ ಇವತ್ತಿನ ವಿಡಿಯೋದಲ್ಲಿ ಸ್ಟಮಾಕ್ ವರ್ಮ್ಸ್ ಅಂದರೆ ಜಂತ್ ಹುಳು ಅಥವಾ ಹೊಟ್ಟೆ ಹುಳು ಅಂತ ಕರೀತಾರೆ ಅಲ್ವಾ ಅದಕ್ಕೆ ಒಂದು ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್ ಮನೆ ಮದ್ದು ಶೇರ್ ಮಾಡ್ತಾ ಇದ್ದೀನಿ ಇದು ಮಕ್ಕಳಲ್ಲಿ ಮಾತ್ರ ಅಲ್ಲ ದೊಡ್ಡವರಲ್ಲಿ ಕೂಡ ಈ ಹೊಟ್ಟೆ ಹುಳು ಅನ್ನೋದು ತುಂಬ ಕಾಮನ್ ಆಗಿ ಬರುತ್ತೆ ನಮ್ಮ ಹೊಟ್ಟೆಯಲ್ಲಿ ಹುಳು ಇದ್ದರೆ ಏನೆಲ್ಲ ಸಿಂಪ್ಟಮ್ಸ್ ಬರುತ್ತೆ ಅಂತ ಫಸ್ಟ್ ತಿಳ್ಕೊಳ್ಳೋಣ ಒಂದು ವೇಳೆ ನಮ್ಮ ಹೊಟ್ಟೆಯಲ್ಲಿ ಹುಳು ಇದ್ದಾಗ ಹಸಿವಾಗದ ರೀತಿ ಮಾಡುತ್ತೆ ಫ್ರೆಂಡ್ಸ್ ಅಥವಾ ತುಂಬ ಹಸಿವಾಗ್ತಾನೇ ಇರುತ್ತೆ ಎಷ್ಟು ತಿಂದರೂ ನಮಗೆ ಸಾಕಾಗಲ್ಲ ಮತ್ತು ನಮಗೆ ರಕ್ತಹೀನತೆ ಪ್ರಾಬ್ಲಮ್ಸ್ನು ಬರುತ್ತೆ ಮುಖ್ಯವಾಗಿ ರಾತ್ರಿ ಟೈಮಲ್ಲಿ ಮಳದ್ವಾರದಲ್ಲಿ ಕಡಿತ ಉಂಟಾಗುತ್ತೆ ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ ನೋಡಿ ಫ್ರೆಂಡ್ಸ್ ನಾನಿಲ್ಲಿ ಸಿಹಿ ಕುಂಬಳಕಾಯಿ ಬೀಜ ತೆಗೆದಿಟ್ಟಿದ್ದೀನಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಕುಕುರ್ ಬಿಟಾಸಿನ್ ಅನ್ನುವ ಅಂಶ ತುಂಬ ಇದೆ ಇದು ಹೊಟ್ಟೆ ಹುಳು ಹೋಗಲಾಡಿಸೋಕ್ಕೆ ಸೂಪರಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಇದರ ಸಿಪ್ಪೆ ತೆಗೆದ್ರೆ ನಿಮಗೆ ಈ ರೀತಿಯೇ ಸಿಗುತ್ತೆ ನಿಮಗೆ ಈ ರೀತಿ ಸಿಪ್ಪೆ ತೆಗೆದು ಫುಲ್ಲು ಕ್ಲೀನ್ ಮಾಡಿ ರೆಡಿಮೇಡ್ ಪ್ಯಾಕೆಟಲ್ಲಿಯೂ ಸಿಗುತ್ತೆ ಫ್ರೆಂಡ್ಸ್ ನೀವು ಅದನ್ನೇ ಇಸ್ಕೋಬಹುದು ಇದು ತಿನ್ನುವಾಗ ಒಂದು ರೀತಿ ನಟ್ಸ್ ರೀತಿ ಇರುತ್ತೆ ಫ್ರೆಂಡ್ಸ್ ಈ ಗೋಡಂಬಿ ಬಾದಾಮಿ ಎಲ್ಲ ತಿಂತೀವಲ್ವ ಅದೇ ರೀತಿಯೇ ಇದು ಕೂಡ ಇರುತ್ತೆ ಇದು ಕಹಿ ಇರಲ್ಲ ನೆಕ್ಸ್ಟ್ ಓಂ ಕಾಳು ತಗೊಳ್ಳಿ ಫ್ರೆಂಡ್ಸ್ ಇದಕ್ಕೆ ಅಜ್ವಾನ ಅಥವಾ ಓಮ ಅಂತಲೂ ಕರೀತಾರೆ ಹೊಟ್ಟೆ ಹುಳನ್ನ ಫುಲ್ಲಾಗಿ ಕ್ಲೀನ್ ಮಾಡೋಕ್ಕೆ ಅಜ್ವಾನ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈಗ ಒಂದು ಸ್ಪೂನ್ ಅಜ್ವಾನ ಮತ್ತು ಒಂದು ಸ್ಪೂನ್ ಈ ಬೀಜ ಖಾಲಿ ಹೊಟ್ಟೆಯಲ್ಲಿ ನೀವು ತಿನ್ನಬೇಕು ನಿಮಗೆ ಈ ರೀತಿ ತಿನ್ನೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ಇದೆರಡನ್ನೂ ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡಿಕೊಂಡು ಆ ಪೌಡರನ್ನು ನೀರಲ್ಲಿ ಹಾಕ್ಕೊಂಡು ಕುಡಿಬೌದು ತಣ್ಣೀರು ಇಲ್ಲಾಂದರೆ ಬಿಸಿ ನೀರು ಯಾವುದಾದ್ರೂ ನಡೆಯುತ್ತೆ ಫ್ರೆಂಡ್ಸ್ ಇದನ್ನು ನೀವು ಡೈಲಿ ಒಂದು ವಾರಕ್ಕೆ ಕುಡಿಬೇಕು ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದರೆ ಇವಾಗಲೇ ಲೈಕ್ ಕೊಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಇನ್ನೊಂದು ಒಳ್ಳೆ ಟಿಪ್ಸ್ನೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಲ್ಲಿವರೆಗೂ ಬಾಯ್ ಬಾಯ್